माजी प्रधानी देवेगौड़ बग्गे नालिगे हरिबिट्ट माजी शासक देवेगौड़ बग्गे माजी शासक केएन राजण्ण देवेगौड़ इब्बर मेले कई हाकोंडु होगुत्तिद्दारे नाल्वरु होत्तुकोंडु होगोदु हत्तिरदल्ले इदे माजी प्रधानी बग्गे केएन राजण्ण कीळु मातु कार्यकर्तर सभेयल्लि साविन मातादिद केएन राजण्ण ನನಗೆ 72 ವರ್ಷ ವಯಸ್ಸಾಯಿತು 5 ವರ್ಷ ನನ್ನ ಕೈಕಾಲು ಅಲ್ಲಾಡುತ್ತೆ ಇದು ನನ್ನ ಕೊನೆಯ ಚುನಾವಣೆ ಅಂತ ಕೆಎನ್ ರಾಜಣ್ಣ ಹೇಳಿದ್ದಾರೆ ದೇವೇಗೌಡರೇ ಈ ವಯಸ್ಸಲ್ಲೂ ರಾಜಕಾರಣ ಮಾಡುತ್ತಿದ್ದೀರಾ ಅಂತ ಬೆಂಬಲಿಗ ಅಂದಿದ್ದಾರೆ ಬೆಂಬಲಿಗನ ಮಾತಿಗೆ ಬೇಜವಾಬ್ದಾರಿಯ ಉತ್ತರ ನೀಡಿದ ರಾಜಣ್ಣ ದೇವೇಗೌಡರು ಈಗ ಇಬ್ಬರ ಮೇಲೆ ಕೈ ಹಾಕೊಂಡು ಹೋಗ್ತಿದ್ದಾರೆ ನಾಲ್ವರು ಹೊತ್ತುಕೊಂಡು ಹೋಗೋದು ಹತ್ತಿರದಲ್ಲೇ ಇದೆ ಅಂತ ನಾಲಿಗೆ ಹರಿಬಿಟ್ಟಿದ್ದಾರೆ ರಾಜಣ್ಣ ಮೊದಲು ಬೆಳಗ್ಗೆ ಲಕ್ಷ್ಮೀನಾರಾಯಣ ದೇವೇಗೌಡರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ ಹತ್ರದಲ್ಲಿ ಐತಿ ನಾಲ್ಕರ ಮೇಲೆ ಹೋಗೋದು ಲಕ್ಷ್ಮೀನಾರಾಯಣ ದೇವೇಗೌಡರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ ಹತ್ರದಲ್ಲಿ ಐತಿ ನಾಲ್ಕರ ಮೇಲೆ ಹೋಗೋದು ಲಕ್ಷ್ಮೀನಾರಾಯಣ ದೇವೇಗೌಡರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ ಹತ್ರದಲ್ಲಿ ಐತಿ ನಾಲ್ಕರ ಮೇಲೆ ಹೋಗೋದು ಆಗೋದಿಲ್ಲ ಮೊದಲು ಬೆಳಗ್ಗೆ ಲಕ್ಷ್ಮೀನಾರಾಯಣ ದೇವೇಗೌಡರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ ಹತ್ರದಲ್ಲಿ ಐತಿ ನಾಲ್ಕರ ಮೇಲೆ ಹೋಗೋದು ಲಕ್ಷ್ಮೀನಾರಾಯಣ ದೇವೇಗೌಡರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ ಹತ್ರದಲ್ಲಿ ಐತಿ ನಾಲ್ಕರ ಮೇಲೆ ಹೋಗೋದು ಲಕ್ಷ್ಮೀನಾರಾಯಣ ದೇವೇಗೌಡರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ ಹತ್ರದಲ್ಲಿ ಐತಿ ನಾಲ್ಕರ ಮೇಲೆ ಕೆಎನ್ ರಾಜಣ್ಣ ಮಾತಿಗೆ ಮಾಜಿ ಪ್ರಧಾನಿ ದೇವೇಗೌಡರ ತಿರುಗೇಟು ದೇವೇಗೌಡರಿಗೆ ಕೂರಲು ನಿಲ್ಲಲು ಆಗಲ್ಲ ಅಂತ ಅಪಹಾಸ್ಯ ಮಾಡುತ್ತಾರೆ ಕಾರ್ಯಕರ್ತರನ್ನ ನೋಡಿದಾಗ ನಮ್ಮ ಶಕ್ತಿ ಗೊತ್ತಾಗುತ್ತೆ ಎದೆಗುಂದದೆ ಎದುರಾಳಿಗಳ ವಿರುದ್ಧ ಹೋರಾಡುವ ಶಕ್ತಿ ಇದೆ ನಮ್ಮ ಹೋರಾಟದ ಬದುಕಿನಲ್ಲಿ ಶಕ್ತಿ ಇದೆ ಜನತಾ ಮಿತ್ರ ಕಾರ್ಯಕ್ರಮದಲ್ಲಿ ದೇವೇಗೌಡರ ಹೇಳಿಕೆ ಇದೆ ದೇವೇಗೌಡರು ಕೂರಕ್ಕಾಗೋದಿಲ್ಲ ಹೇಳೋಕ್ಕಾಗೋದಿಲ್ಲ ಅವ್ರಿಗೆ ಶಕ್ತಿ ಇಲ್ಲ ಅಂತೇಳಿ ಅಪಹಾಸ್ಯ ಮಾಡೋರು ಇದ್ದಾರೆ ಅದು ಸಾಧ್ಯ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿ ತೋರಿಸೋದು ನನಗೆ ಅಪಹಾಸ್ಯ ಮಾಡೋರು ಇದ್ದಾರೆ ಒಂದು ಮಾತು ಹೇಳ್ತೀನಿ ಈ ಸಾರಿ ದೈವಶಕ್ತಿ ಬರೀ ಕುಮಾರಸ್ವಾಮಿ ದೇವೇಗೌಡ ಅಂತ ಅಲ್ಲ ಇಲ್ಲಿರ್ತಕ್ಕಂಥವ್ರು ಅಷ್ಟೇ ಅಲ್ಲ ಒಬ್ಬ ಇಬ್ರಾಹಿಮೂ ಅಲ್ಲ ಇಲ್ಲಿರ್ತಕ್ಕಂಥ ನನ್ನ ಅಣ್ಣ ತಮ್ಮನ ನೋಡಿದಾಗ ಇಷ್ಟೊಂದು ಒಂದು ಹೋರಾಟಕ್ಕೆ ಕೆಚ್ಚಿನಿಂದ ನಿಂತಿರ್ತಕ್ಕಂಥ ಮುಸ್ಲಿಂ ಹೆಣ್ಮಕ್ಕಳು ನೋಡಿದೆ ನಾನು ಹಾಗೆ ಅದರಿಂದ ಕಾಲ ಬಂದಿದೆ ನಾವೆಲ್ಲ ದುಡಿಬೇಕಷ್ಟೆ ಆ ಕಾಲ ಭಗವಂತನಿಂದ ಅನುಗ್ರಹ ಇದೆ ಶಕ್ತಿ ಎಲ್ಲಿದೆ ಅಂದರೆ ಆ ಶಕ್ತಿ ನಮ್ಮ ಹೋರಾಟದ ಬದುಕಿನಲ್ಲಿ ನಾವು ಎರಡೊಂದಿಗೆ ಹೋರಾಟ ಮಾಡ್ತೀವಿ ನಮ್ಮ ಎದುರಾಳಿಗಳ ವಿರುದ್ಧ ಅನ್ನೋದನ್ನು ತೋರಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬರುತ್ತೆ ಮಾಜಿ ಶಾಸಕ ಕೆಎನ್ ರಾಜಣ್ಣ ವಿರುದ್ಧ ಸಿಎಂ ಇಬ್ರಾಹಿಂ ವಾಗ್ದಾಳಿ ನಡೆಸಿದ್ದಾರೆ ಗೌಡರ ಕಾಲ್ ಹಿಡಿದು ತಪ್ಪಾಯ್ತು ಅಂತ ಕೇಳಿ ನಿಮಗೆ ಅಪ್ಪ ಇಲ್ವೇನ್ರಿ ತಿಂದ ಮನೆ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ದೀರಾ ನಿಮ್ಮ ಮಾತಿಗೆ ಕನ್ನಡ ನಾಡಿನ ಜನ ಉತ್ತರ ಕೊಡ್ತಾರೆ ದೇವೇಗೌಡರಿಗೆ ಸಾವಿಲ್ಲ ಗೌಡರ ಹೆಸರು ಶಾಶ್ವತ ಇತಿಹಾಸ ಇರೋವರೆಗೂ ದೇವೇಗೌಡರ ಹೆಸರು ಇರುತ್ತೆ ಅಂತ ಸಿಎಂ ಇಬ್ರಾಹಿಂ ಹರಿಹಾಯ್ದಿದ್ದಾರೆ
ರಾಜಣ್ಣ ಒಂದು ಹೇಳಿಕೆ ಕೊಟ್ಟವನು ರಿಯಾಕ್ಷನ್ ಕೊಟ್ಟಿದ್ದೀನಿ ನಾನು ರಾಜಣ್ಣ ಅವರೇ ಇವತ್ತು ನೀವು ಗೌಡರ ಬಗ್ಗೆ 90 ವರ್ಷ ಈ ರಾಜ್ಯದ ಪಿತಾಮಹ ದೇವೇಗೌಡ ಕೇವಲ ಕುಮಾರಸ್ವಾಮಿ ಸಿಎಂ ಇಬ್ರಾಹಿಮಿಗೆ ತಂದೆ ಅಲ್ಲ ಕರ್ನಾಟಕದ 6.5 ಕೋಟಿ ಕನ್ನಡಿಗರ ತಂದೆ ಅನ್ನಕಂತ ಮಾತನ್ನ ಇವತ್ತು ನಿನಗೆ ಮಂತ್ರಿ ಮಾಡಿ ಎಂಎಲ್ಎ ಮಾಡಿದ್ರೆ ದೇವೇಗೌಡರನ್ನ ಹುಟ್ಟು ಸಾವಿನ ಬಗ್ಗೆ ನೀವು ಚರ್ಚೆ ಮಾಡ್ತೀರಾ ನಿಮಗೆ ಅಪ್ಪ ಇಲ್ವೇನ್ರಿ ನಿಮ್ಮ ತಂದೆ ನಿಮಗೆ ಹುಟ್ಟಿಸಿಲ್ವಾ ತಂದೆ ಬಗ್ಗೆ ನಿಮಗೆ ಮಮಕಾರ ಇಲ್ವಾ ತಿಂದು ಮನೆಗೆ ಇವತ್ತಿನ ದಿವಸ ಏನು ನೀ ಇವತ್ತು ತುಮಕೂರು ನಗರದ ಜನ ಇದ್ದಾರೆ ಕರ್ನಾಟಕದ ಜನ ನೀವು ಉತ್ತರ ಕೊಡ್ತೀರಿ ಅನ್ನಕಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ ಇವತ್ತು ದೇವೇಗೌಡರ ಒಂದೊಂದು ದಿವಸ ನಮಗೆ ಸ್ಫೂರ್ತಿ ಶಕ್ತಿ ದೇವೇಗೌಡ ರಾಜರಾಮರು ಆನೆ ಇದ್ರು 7000 ಸತ್ರು 7000 ದೇವೇಗೌಡರಿಗೆ ಸಾವಿಲ್ಲ ಸೂರ್ಯ ಚಂದ್ರ ಆದಿ ಇರೋವರೆಗೂ ಅವರ ಹೆಸರು ಕರ್ನಾಟಕ ಭಾರತ ದೇಶದಲ್ಲಿ ಶಾಶ್ವತವಾಗಿರುತ್ತೆ ರಾಜಣ್ಣ ಕೆಂಪು ಕೋಟೆ ಮೇಲೆ ಬಾವುಟ ಹರಿಸಿದ ಕನ್ನಡಿಗ ಕಣ್ಣ 1000 ವರ್ಷ ಆದರೂ ಇತಿಹಾಸ ಇರೋವರೆಗೂ 95ನೇ 96ನೇ ಇಸ್ವಿ ಆಗಸ್ಟ್ 15 ಬಂತು ಅಂದರೆ ಕೆಂಪೇಗೌಡನ ಮಗ ದೇವೇಗೌಡ ಕಾಣಿಸ್ಕೊತಾನೆ ಕೆಂಪು ಕೋಟೆ ಮೇಲೆ ಇದನ್ನ ಇತಿಹಾಸವನ್ನು ಯಾರೂ ಅಳಿಸಕ್ಕೆ ಸಾಧ್ಯವಿಲ್ಲ ಅವರಿಗೆ ಕೂಡಲೇ ನೀವು ಕ್ಷಮೆಯಾಚನೆ ಮಾಡಿ ದೇವೇಗೌಡರ ಮನೆಗೆ ಬಂದು ರಾಜಣ್ಣ ಗೌಡ್ರೇ ನಾನು ಹೇಳಿದ ತಪ್ಪಾಗಿದೆ ನನ್ನ ತಂದೆ ಸಮಾನ ನಿಮಗೆ ನಾನು ಕ್ಷಮೆ ಕೇಳ್ತೀನಿ ಅನ್ನಕ್ಕಂತ ಸದ್ಬುದ್ಧಿ ದೇವರು ನಿಮಗೆ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.